ಕನ್ನಡ ನಾಡಲ್ಲಿ ಶೌರ್ಯವ ತೋರಿದ ಕನ್ನಡ ವೀರನ ಕಥೆ ಕೇಳಿ, ಕನ್ನಡ ವೀರನ ಕಥೆ ಕೇಳಿ. ಆಂಗ್ಲರ ಪಾಲಿಗೆ ಹುಲಿಯಾಗಿ ಕಾದಿದ ಸ್ವಾತಂತ್ರ್ಯ ವೀರನ ಕಥೆ ಕೇಳಿ, ಸ್ವಾತಂತ್ರ್ಯ ವೀರನ ಕಥೆ ಕೇಳಿ. ಭುವನೇಶ್ವರಿ ದಯ ಪಡೆದು ಈ ಮಣ್ಣಿನ ಮಗನಾದ, ನಿಜ ದಂಡೆತ್ತಿ ಮೇಲ್ಬಿದ್ದ ಕಡುವೈರಿಗೆ ಎದುರಾದ ಸುರಪುರದ ರಣಧೀರ ರಾಜ ವೆಂಕಟಪ್ಪ, ರಾಜ ವೆಂಕಟಪ್ಪ. ಬಿಳಿ ಜನರ ಕುತಂತ್ರಕ್ಕೆ ಸಿಡಿಗಡ್ಡ ಕಲಿಭೂಪ, ಸಿಡಿಗಡ್ಡ ಕಲಿಭೂಪ. ಅಂಜದೆ ಅಳುಕದೆ ಯುದ್ಧಕ್ಕೆ ಸಜ್ಜಾದ, ಸೈನ್ಯವ ಸೇರಿಸಿ ಸಂಗ್ರಾಮ ಘೋಷಿಸಿದ. ರಣಘೋಷ ಮಾಡಾಯಿತು, ರಣ ಕಹಳೆಯೂದಾಯಿತು. ಕೋಟಿ ಸಿಂಹಗಳಾಗಿ ನುಗ್ಗೋಣ, ಆ ಮದಿಸಿದ ಆನೆಗಳ ಮಸ್ತಕವ ಬಗೆಯೋಣ. ಎಲ್ಲಿಂದಲೋ ಬಂದ ಆ ಕೆಂಪು ಮುಸುಡಿಗಳು ನಮ್ಮ ನೆಲದಲ್ಲಿ ನಿಂತು ನಮ್ಮನೇ ಆಳುವುದೇ, ನಮ್ಮ ಖಡ್ಗವ ಹಿರಿದು ನಮ್ಮೆದೆಗೆ ನಾಟುವುದೇ. ಆ ಗುಳ್ಳೆನರಿಗಳ ನರ ನರವ ಹರಿಬೇಕು, ಆ ಕೆಂಪು ಕುನ್ನಿಗಳ ಹೆಣ ಒಟ್ಟಬೇಕು, ಪರದಾಸ್ಯ ಶೃಂಖಲೆಯ ಕಿತ್ತೊಗೆಯಬೇಕು. ಕನ್ನಡಿಗರೆದೆ ಬಲವ ಜಗ ನೋಡಬೇಕು, ಸ್ವಾತಂತ್ರ್ಯ ಜ್ಯೋತಿಯನ್ನು ಹಚ್ಚಲೇಬೇಕು. ನುಗ್ಗಿ ನಡೆಯಿರಿ ಶೂರರೇ ನುಗ್ಗಿ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ಹೋರಾಡಿದಂಥ ಸುರಪುರ ವೀರ ಸೆರೆಯಾಗಿ ಹೋದ ಒಮ್ಮೆಗೆ, ಸೆರೆಯಾಗಿ ಹೋದ ಒಮ್ಮೆಗೆ. ಸಂಗಾತಿಯಾದ ರಾಣಿ ರಂಗಮ್ಮ ಕಂಗಾಲಾದಳು ಆ ಸುದ್ದಿಗೆ, ಕಂಗಾಲಾದಳು ಆ ಸುದ್ದಿಗೆ. ನಲಿದಾಡಿಕೊಂಡ ಎರಡು ಕಂದಮ್ಮ, ಗೋಳಾಡಲು ಒಡನಾಡಿದಂಥ ಪರಿವಾರ ಕೂಡ ದೂರಾಗಲು. ಸೆರೆಮನೆ ವಾಸ ರಾಜನಿಗೆ ಬಲು ಪರಿಹಾಸ ಆಂಗ್ಲರಿಗೆ, ಸೆರೆಮನೆ ವಾಸ ರಾಜನಿಗೆ ಬಲು ಪರಿಹಾಸ ಆಂಗ್ಲರಿಗೆ. ಆಂಗ್ಲಾಧಿಕಾರಿ ಠೇಂಕಾರದಿಂದ ದೌರ್ಜನ್ಯ ತೋರಿದ ಅಡಿಗಡಿಗೆ, ದೌರ್ಜನ್ಯ ತೋರಿದ ಅಡಿಗಡಿಗೆ. ಬಂಡಾಯ ತೋರಿದ ಕೇಸರಿಯಿಂದ ತೊಳಲಾಡಿ ಬೆಂದ ಒಳಗೊಳಗೆ, ತೊಳಲಾಡಿ ಬೆಂದ ಒಳಗೊಳಗೆ. ಸಾಮ್ರಾಜ್ಯಶಾಹಿ ಮೆರೆದಾಟ ನೋಡಿ ನಂಜೇರಿದ ರಾಷ್ಟ್ರಾಭಿಮಾನಿ ಅಸಹಾಯನಾಗಿ, ಚಾಡಿದ ಚಿಂತಾಕ್ರಾಂತನು ತಾನಾಗಿ, ಬಳಲು ತನ್ನಿಂತನು ತಾಕುಗ್ಗಿ. ಚಿಂತಾಕ್ರಾಂತನು ತಾನಾಗಿ, ಬಳಲು ತನ್ನಿಂತನು ತಾಕುಗ್ಗಿ.
ವೆಂಕಟಪ್ಪ ನಾಯಕ. ನಾಯಕ, ನಾಯಿ, ಡಾಗ್, ನಾಯಿ. ಮುಚ್ಚುಬಾಯಿ, ನೀನು ನಾಯಿ, ಭಾರತದ ಎಂಜಲು ತಿಂದು ಬದುಕುವ ಬೀದಿಯ ನಾಯಿ. ವೆಂಕಟಪ್ಪ ನಾಯಕ, ನೀನು ನಮ್ಮ ಸೆರೆಯಾಳು. ನಮ್ಮ ವಿರೋಧ ಕಟ್ಟಿಕೊಂಡರೆ ಕೊಲ್ಲಿಸುತ್ತೇವೆ, ವಿಶ್ವಾಸ ಬೆಳೆಸಿದರೆ ಕಿಂಗ್ ಮಾಡುತ್ತೇವೆ. ರಾಜ ರಾಜ ಆಗಬಹುದು. ಸುಡು ನಿನ್ನ ಗುಲಾಮ ಸಿಂಹಾಸನವನ್ನು. ನನಗೆ ಗೊತ್ತಿದೆ ನೀವೆಂಥ ನರಿಗಳೆಂದು. ಸ್ವತಂತ್ರನಾಗಿ ಸಿಂಹದಂತೆ ಬಾಳಲು ಹೋರಾಡಿದೆ. ಸತ್ತಿದ್ದರೆ ಸಂತೋಷ ಪಡುತ್ತಿದ್ದೆ. ಓ, ಸೆರೆಯಾಳಾಗಿ ಹೋದೆ. ಆದರೆ ಒಂದು ನೆನಪಿನಲ್ಲಿಡು, ಈ ಕನ್ನಡದ ಮಣ್ಣ ಮಗನ ಮೈಯಲ್ಲಿ ಹನಿ ರಕ್ತವಿರುವವರೆಗೆ ನಾ ಸೋಲನ್ನೊಪ್ಪುವುದಿಲ್ಲ, ಶರಣಾಗತನಾಗುವುದಿಲ್ಲ, ಶರಣಾಗತನಾಗುವುದಿಲ್ಲ. Take him to jungle pit jail. ಸೈನ್ಯಾಧಿಕಾರಿ ಕ್ಯಾಂಬೆಲ್ ಆಜ್ಞೆಯ ಪ್ರೆಸಿಡೆಂಟು ಸಾಹೇಬ ಅನುಸರಿಸಿ, ಪ್ರೆಸಿಡೆಂಟು ಸಾಹೇಬ ಅನುಸರಿಸಿ, ಜಂಗಲ್ ಪೇಟೆ ಬಂದಿ ಖಾನಿಗೆ ಕರಕೊಂಡು ಹೊರಟನು ಅಪ್ಪರಿಸಿ, ಕರಕೊಂಡು ಹೊರಟನು ಅಪ್ಪರಿಸಿ. ನಾನು ಹುಟ್ಟಿದ ಕನ್ನಡದ ಮಣ್ಣಲ್ಲೇ ಮಣ್ಣಾಗಬೇಕು. ಆತ್ಮಹತ್ಯೆಯ ಪಾಪ ಬಂದರೂ ಸರಿ, ನಾನಿಲ್ಲೇ ಮಣ್ಣಾಗಬೇಕು, ನಾನಿಲ್ಲೇ ಮಣ್ಣಾಗಬೇಕು. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ.